ಏನ್ ಹೇಳೋಣ ಫಸ್ಟ್ ಈ ಬಿಜೆಪಿ ಸರ್ಕಾರ ಚೇಂಜ್ ಆಗಬೇಕು ಪೆಟ್ರೋಲ್ ರೇಟ್ 80 ರೂಪಾಯಿ ಇತ್ತು ಸಪ್ಲೈ ಆದ್ರೆ ಇವಾಗ 107 ರೂಪಾಯಿ 27 ರೂಪಾಯಿ ಜಾಸ್ತಿ ಆಗಿದೆ ಜನಸಾಮಾನ್ಯರು ಏನು ಮಾಡಬೇಕು ಯಡೂರಪ್ಪ ಅಲ್ಲ ಬೊಮ್ಮಯ್ಯ ಅಲ್ಲ ಯಾರು ಬಂದ್ರು ಈ ಸರ್ಕಾರ ಉದ್ದಾರ ಆಗಲ್ಲ ಯಾರು ಏನು ಮಾಡ್ಕೊಳ್ಳಕ ಆಗಲ್ಲ ಅಯ್ಯೋ ಯಾರು ಬಂದ್ರು ಅಷ್ಟೇ ಬಿಡಿ नरेंद्र मोदी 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 अंदुबिट्टु बड़ोर बग्रेल्ल तोळेदुबिडतारे पेट्रोल रेट ओंदसति जास्ति माड्रे यावदे कणक्के कम्मी माडल्ल अवरु अवरु की वंच आगिरोद्रिंद अवरु एनु माड्तारे अंत नमगे गोत्तिल्ल यडियूरप्पर कै केळगडेयिंद ई सद्यक्के अवर कैयल्लि एनु माडक्के आगल्ल सर सरकार चेंज आगबेकु आर्थिकते एल्ल चेंज आगुत्तदे यारु बंद्रु अष्टल्लि नम्म देश उद्धार आगल्लण पेट्रोल रेट जास्ति आगिदे डीजेल रेट जास्ति आगिदे मूरु मूरु दिनक्के जास्ति माड्तने वर्तु कम्मी अंत माडिल्ल मोदी सरकार बंद 80 रूपाय मोदी सरकार बंदा पेट्रोल रेट 80 रूपाय इवगा 107 रूपाय 27 रूपाय जास्ती आगिदे मोदी सरकार बंदागिंद जनसामान्यरु एनु माडबेकु अंदे बीजेपी सरकार बंदागिंदलु 27 रूपाय पेट्रोल रेट जास्ती आगिदे डीजेल रेट 24 रूपायनो जास्ती आगिदे जनसामान्यरु पेट्रोल हाकिकोंडु ओडाडोदे कष्ट आगिदे ई कालदल्लि एनु मुंदे अवरिन्न एनु याव तर राजकीयदल्लि अदु एनु माड्तारो नोडबेकु सर बम्मय्य बगे ऐन सर जनसामान्य कष्ट आगे दयविट्टु पेट्रोल रेटू एण्णे रेटू 95 रूपाय इद्दिद्दु इवत्तु 160 170 रूपाय इदे लीट्रु जनसामान्यरिगे दिनसि ऐटम इंद हिडिदु एल्लानु जास्ति आगिदे जनसामान्यरु जीवन माडोदे कष्ट आगिदे दयविट्टु एल्ल आदष्टु जनसामान्यरु जीवन माडोंगे एल्ल कम्मी माडि रेट्गळु जनसामान्य ओळ्ळेदागि माडलि अंत केळ्कोंता इदीनि अष्टे मोदी सरकारन नेक्स्ट दळ बंद्रे नमगे ಸ್ವಲ್ಪ ಏನು ಅನುಕೂಲ ಮಾಡಬಹುದು ಕುಮಾರಸ್ವಾಮಿ ಅವರು ಅನ್ಸುತ್ತೆ ನೋಡೋಣ ತುಂಬಾ ಬಡೂರ್ ಜನಕ್ಕೆ ತುಂಬಾ ಪ್ರಾಬ್ಲಮ್ ಆಗಿದೆ ಈಗ ಪೆಟ್ರೋಲ್ ಜಾಸ್ತಿ ಆಗಿರೋದ್ರಿಂದ ಪ್ರತಿಯೊಂದು ಐಟಮ್ ಜಾಸ್ತಿ ಆಗುತ್ತೆ ಪ್ರತಿ ಐಟಮ್ ಜಾಸ್ತಿ ಆದ್ರೆ ಯಾರು ಏನು ಮಾಡ್ಕೊಳ್ಳಕ ಆಗಲ್ಲ ತುಂಬಾ ಕಷ್ಟ ಇದೆ ಸರ್ಕಾರ ಇದನ್ನೆಲ್ಲ ನೋಡಿ ಮಾಡಬೇಕು ಬಿಜೆಪಿ ಏನು ಮಾಡ್ತಾರೆ ನಮಗಂತೂ ಗೊತ್ತಿಲ್ಲ ಇನ್ನ ಇದಂತೂ ಕಮ್ಮಿ ಆಗಲ್ಲ ಪೆಟ್ರೋಲ್ ರೇಟ್ ಒಂದಸತಿ ಜಾಸ್ತಿ ಮಾಡ್ರೆ ಯಾವುದೇ ಕಣಕ್ಕೂ ಕಮ್ಮಿ ಮಾಡಲ್ಲ ಅವರು ಏನಾದರೂ ಸಬ್ಸಿಡಿ ಜಿಎಸ್ಟಿ ಏನಾದರೂ ತಂದ್ರೆ ಅದರಿಂದ ಒಂದು ಸ್ವಲ್ಪ ಕಮ್ಮಿ ಆಗಬಹುದು ಅದನ್ನ ಗವರ್ನಮೆಂಟ್ ಸ್ವಲ್ಪ ನೋಡಿ ಮಾಡಿದ್ರೆ ತುಂಬಾ ಒಳ್ಳೆಯದು ಪೆಟ್ರೋಲ್ ಜಿಎಸ್ಟಿ ತಂದ್ಬಿಟ್ರೆ ತುಂಬಾ ಒಳ್ಳೆಯದು ಸರ್ ಅದು ಅನ್ಕೊಂಡಿದೀವಿ ಏನಾದರೂ ಮಾಡ್ತಾರೆ ಅಂತ ಆದರೆ ಅವರು ಕೀ ಬಂಚ್ ಆಗಿರೋದ್ರಿಂದ ಅವರು ಏನು ಮಾಡ್ತಾರೆ ಅಂತ ನಮಗೂ ಗೊತ್ತಿಲ್ಲ ಯಡಿಯೂರಪ್ಪರ ಕೈ ಕೆಳಗಡೆಯಿಂದ ಸೋ ಅವರು ಸ್ವತಂತ್ರವಾಗಿ ನಿಂತ್ಕೊಂಡು ಗೆದ್ರೆ ಏನಾದರೂ ಮಾಡಬಹುದು ಅಂತ ಅನ್ಕೊಂಡಿದೀವಿ ಈಗ ಸದ್ಯಕ್ಕೆ ಅವರ ಕೈಲಿ ಏನು ಮಾಡಕ ಆಗಲ್ಲ ಸರ್ ಸರ್ ಯಾ ಸರ್ಕಾರ ಬಂದ್ರೂ ಜನಗಳು ಜಿಎಸ್ಟಿ ಏನು ಕಟ್ತಾರೋ ಅದು ಕರೆಕ್ಟ್ ಆಗಿ ಯೂಸ್ ಆದ್ರೆ ಯಾ ಸರ್ಕಾರ ಬಂದ್ರೂ ಇದೇ ಪ್ರಕಾರ ನಡೆಕೊಂಡು ಹೋಗ್ತಾ ಇರ್ತೈತೆ ಸರ್ ಜಿಎಸ್ಟಿ ಕರೆಕ್ಟ್ ಆಗಿ ಯೂಸ್ ಮಾಡಿ ಪ್ರತಿಯೊಂದು ಜನಕ್ಕೂ ಸಪ್ಲೈ ಆದ್ರೆ ಯಾ ದೇಶದಲ್ಲಿ ಬಡತನನೇ ಇರಲ್ಲ ಎಕ್ಸ್ಕಂಡ್ ಎಕ್ಸ್ಕಂಡ್ ಹೋಗ್ತೇನೆ ಅವರೇ ನೇನ್ ಹೇಳ್ತೀರಾ ಎಲ್ಲ ಎಕ್ಸ್ಕಂಡ್ ಎಲ್ಲ ಮಾಡ್ತೇನೆ ಅವರೇ ಅಯ್ಯೋ ಯಾರು ಬಂದ್ರು ಅಷ್ಟೇ ಬಿಡಿ ಯಾರು ಬಂದರೂ ಅಷ್ಟೇ ಯಾವ ಸರ್ಕಾರ ಯಾವ ಸರ್ಕಾರ ಬಂದರೂ ಅಷ್ಟೇ ಏನು ಹೇಳೋಣ ಫಸ್ಟ್ ಈ ಬಿಜೆಪಿ ಸರ್ಕಾರ ಚೇಂಜ್ ಆಗಬೇಕು ಫಸ್ಟ್ ಇವಾಗ 110 ರೂಪಾಯಿ ಇದೆ ಮುಂದೆ 200 ರೂಪಾಯಿ ಮಾಡ್ರು ಮಾಡ್ತಾರೆ ಈ ಸರ್ಕಾರ ಚೇಂಜ್ ಆಗತಕ ನಮ್ಮ ದೇಶ ಉದ್ಧಾರ ಆಗಲ್ಲಣ ನರೇಂದ್ರ ಮೋದಿ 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 ಅಂದ್ಬಿಟ್ಟು ಬಡವರು ಬಗ್ರನ್ನ ಎಲ್ಲ ಹಾಳು ಮಾಡಿಬಿಟ್ರು ಅಷ್ಟೇ ಇಷ್ಟು ಹೇಳೋಕ್ಕೆ ನಾನು ಇದು ಮಾಡಿದೆ ಯಡೂರಪ್ಪ ಅಲ್ಲ ಬೊಮ್ಮಯ್ಯ ಅಲ್ಲ ಯಾರು ಬಂದರೂ ಈ ಸರ್ಕಾರ ಉದ್ಧಾರ ಆಗಲ್ಲ ಸರ್ಕಾರ ಚೇಂಜ್ ಆಗಬೇಕು ನಮ್ಮ ಆರ್ಥಿಕತೆ ಎಲ್ಲ ಚೇಂಜ್ ಆಗ್ತದೆ ಸರ್ಕಾರ ಯಾವುದು ಬರಲಿ ಒಳ್ಳೆ ವ್ಯಕ್ತಿ ಬರಬೇಕಣ್ಣ ಅಷ್ಟೇ ಸಿಎಂ ಯಾರೇ ಆಗಲಿ ಪಿಎಂ ಆಗಲಿ ಒಳ್ಳೆ ವ್ಯಕ್ತಿ ಬಂದರೆ ನಮ್ಮ ದೇಶ ಉದ್ಧಾರ ಆಗ್ತದೆ ಇಲ್ಲಾಂದ್ರೆ ಅದು ಅದುವರೆಗೆ ಬಡವರು ಬಗ್ರೆಲ್ಲ ತೊಳೆದು ಬಿಡ್ತಾರೆ